ಶಕುನಿ, ಸೌಬಲರಾಜ ಶಕುನಿ, ನಿನ್ನ ತಮ್ಮಂದಿರಿಗೆ ನೀನು ನೀಡಿದ ವಚನವೇನಾಯಿತು ಶಕುನಿ? ನಿನ್ನ ತಮ್ಮಂದಿರನ್ನು ನಿರಾಹಾರದಿಂದ ಕೊಂದ ಆ ಪಾಪಿಯೊಡನೆ ಆರಾಮವಾಗಿ ಕಾಲ ಕಳೆಯುತ್ತಿರುವೆಲ್ಲವೇ? ಏನಾಯ್ತು ನಿನ್ನ ಶಪಥ? ಏನಾಯ್ತು ನಿನ್ನ ಪ್ರತಿಜ್ಞೆ? ಹೌದು ಹೌದು. ಈ ಸೌಬಲ ರಾಜ ಶಕುನಿ ಆಶ್ವಾಸನೆಯನ್ನು ಅವಹೇಳನ ಮಾಡುತ್ತಿರುವ ಹದಮ ಮರಳುಗಳೇ ಸಾಧು. ಕುಕ್ಸಿ ಬಗೆವ ಕೋಕ ಕಂಠದ ಕರ್ಕಶವಾದ ಕೇಕೆ ಏನಿದು? ಪ್ರಳಯಾಗ್ನಿ ಜ್ವಾಲೆ, ಪ್ರಚೋದನೆ ಗೈಯುತ್ತಿರುವ ಪ್ರಳಯ ತಾಂಡವ, ಅಖಂಡ ಭರತ ಖಂಡಕ್ಕೆ ಕುವಕ ಕುಟುಕ ಕುಕ್ಷತೆಯ ಪ್ರವೀಣ, ಮೌತ್ಸರ್ಯದ ಮೋನಿಪುಣ ಈ ಸೌಬಲ ರಾಜ ಶಕುನಿ ಒಡನೆ ನಿಮ್ಮಗಳ ಸರಸ ಸಲ್ಲಾಪ. ಎಲೆಯಲವ ದುರ್ಯೋಧನ, ದುರ್ನೀತಿ, ದುರ್ಛಾತ, ದುರುಳ ದುರ್ಯೋಧನನೇ ಕೇಳು. ನನ್ನ 99 ಮಂದಿ ಸಹೋದರರನ್ನು ಮತ್ತು ನನ್ನ ಜನ್ಮದಾತನನ್ನು ನಿನ್ನಯ ಕತ್ತಲೆಯ ಕಾರಾಗೃಹ ಬಂದರಲ್ಲಿ ಇರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವೊಂದು ಸ್ಮರಿಸಿಕೊಂಡರೆ ಹಬ್ಬ ಹಬ್ಬ ನನ್ನ ಗುಂಡಿಗೆ ನಡುಗುತ್ತಿರುವುದು, ನನ್ನ ಕೈ ಕಾಲುಗಳೇ ಕಂಪಿಸುತ್ತಿರುವುದು, ನನ್ನ ರಕ್ತವೇ ಕುದಿಯುತ್ತಿರುವುದು ಸುಯೋಧನ, ನನ್ನ ರಕ್ತವೇ ಕುದಿಯುತ್ತಿರುವುದು. ಅಂದು ನನ್ನ ಸಹೋದರಿಗೆ ದಿನಕ್ಕೊಂದಿಡಿ ಅನ್ನ, ಒಂದೇ ಒಳಲ ನೀರನ್ನು ಕೊಡುತ್ತಿದ್ದೆ ಅಲ್ಲವೇ? ನನ್ನ ಸಹೋದರ ಒಡಲಿಗೆ ಸಾಲುತ್ತಿರಲಿಲ್ಲ. ಅದನ್ನೆಲ್ಲವನ್ನು ನನಗಿತ್ತು. ತಾವೆಲ್ಲರೂ ಉಪವಾಸವನ್ನು ಮಾಡಿ ಒಬ್ಬೊಬ್ಬರಾಗಿ ಆತರಾದರು ಸುಯೋಧನ, ಒಬ್ಬೊಬ್ಬರಾಗಿ ಆತರಾದರು. ಆ ದಾರುಣ್ಯ ದೃಶ್ಯವನ್ನು ನನ್ನ ಸುದ್ದಿ ಪಡೆದ ಅಚ್ಚಳಿದ ಉಳಿದು ಬಡಭಾಗ್ನಿ ಜ್ವಾಲೆಯಲ್ಲಿ ನೊಂದು ಬೆಂದು ಕುಂದಿ ಕುಶಲವಾಗಿರುವ ಈ ನನ್ನ ದೇಹವನ್ನು ಹಣವಾಗಿ ಛಿದ್ರವಾಗಿ ತುಂಡರಿಸಿದರು. ಪ್ರತಿಕಾರಕ್ಕೆ ಪ್ರತಿಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳನ್ನು ಉಳಿದಿಲ್ಲ. ನನ್ನ ಸಹೋದರರ ಮೂಳೆಗಳನ್ನು ದಾಳಗಳನ್ನು ನಡುತ್ತಿರುವೆಯೋ ಮೂಡ, ದಾಳಗಳನ್ನು ನಡುತ್ತಿರುವೆಯಾ? ದಾಳಗಳಲ್ಲವ ಮರುಳೇ ಇವುಗಳು, ದಾಳಗಳಲ್ಲವ ಮರುಳೇ ಇವುಗಳು, ದಾಳಗಳಲ್ಲವ ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಯದ ಮೂಳೆಗಳು, ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಹದ ಮೂಳೆಗಳು ತಾಳಗಳಲ್ಲವ ಮರುಳೇ ಇವುಗಳು, ತಾಳಗಳಲ್ಲವೋ. ಎನ್ನ ಅಣ್ಣ ತಮ್ಮಂದಿರಗೋಳು, ಮುಂದೆ ನಿನ್ನ ಕುರುವಂಶವೇ ಹಾಳು. ಎನ್ನ ಅಣ್ಣ ತಮ್ಮಂದಿರಗೋಳು, ಮುಂದೆ ನಿನ್ನ ಕುರುವಂಶವೇ ಹಾಳು. ನಾಳೆ ನಡೆಯಲಿರು ಘೋರ ಕಾಳ ಕೌರವರೆಣಗಳು ಸಾಲು ಸಾಲು. ನಾಳೆ ನಡೆಯಲಿರುವ ಘೋರ ಕಾಳಗ ಕೌರವರೆಣಗಳು ಸಾಲು ಸಾಲು. ಸರ್ಪ ಕಿರೀಟವ ಧರಿಸಿ ದರ್ಪದಿ ಮೆರೆಯುವ ದುರುಳನೆ ಕೇಳು. ಸರ್ಪ ಕಿರೀಟವ ಧರಿಸಿ ದರ್ಪದಿ ಮೆರೆ ದುರುಳನ ಕೇಳು. ಗದಾ ಇದ್ದವನು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ. ಗದಾ ಇದ್ದವನು ಏರ್ಪಡಿಸಿ ಭೀಮನ ಬುದ್ಧಿಯ ಮಾರ್ಪಡಿಸಿ. ದೀಪಗಾರ ಶ್ರೀಕೃಷ್ಣನ ಎದುರು ಮರ್ಮಾಂಗದಿ ನಿನ್ನ ತೊಡೆಯನ್ನು ಮುರಿಸಿ.
ತೀರ್ಪುಗಾರ ಶ್ರೀ ಕೃಷ್ಣನ ಎದುರು ಮರ್ಮಾಂಗದಿ ನಿನ್ನ ತೊಡೆಯನ್ನು ಮುರಿಸಿ, ಮರ್ಮಾಂಗದಿ ನಿನ್ನ ತೊಡೆಯನ್ನು ಮುರಿಸಿ. ತಾಳಗಳಲ್ಲವ ಮರುಳೆ ಇವುಗಳು ತಾಳಗಳಲ್ಲವೋ, ತಾಳಗಳಲ್ಲವ ಮರುಳೆ ಇವುಗಳು ತಾಳಗಳಲ್ಲವೋ. ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಯದ ಮೂಳೆಗಳು, ಜನ್ಮದಾತನನ್ನೊಳಗೊಂಡ ಎನ್ನನುಜರ ದೇಯದ ಮೂಳೆಗಳು, ಮೂಳೆಗಳು ಮೂಳೆಗಳು. ತಾಳಗಳಲ್ಲವ ಮರುಳೆ ಇವುಗಳು ತಾಳಗಳಲ್ಲವೋ, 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 ತಾಳಗಳಲ್ಲವೋ. ದುಷ್ಟ ದುರ್ವಿಧಿ ಹಟ್ಟಾಸದಿಂದ ಮೆಟ್ಟಿ ಮೆರೆಯುತ್ತಿರುವ ದುರುಳ ದುರ್ಯೋಧನೇ ಕೇಳು. ಅಂದು ನಾನು ನಿನ್ನಂತೆ ನನ್ನ 99 ಮಂದಿ ಸಹೋದರರೊಳಗೂಡಿ ಏಕ ಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾಯಿತು, ಗಾಳಿ ಗೋಪುರವಾಯಿತು. ಆದರೂ ಚಿಂತೆ ಇಲ್ಲ, ಅಂತೆಯೇ ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ನಿನ್ನಂಥ ಮೋಸಗಾರನನ್ನು ಮೋಸದಿಂದಲೇ ನಾಶಪಡಿಸಬೇಕೆಂಬ ಹಿರಿಯರ ನಾಡ್ನುಡಿಗಳನ್ನು ಅನುಸರಿಸಿಕೊಂಡು ಹಡಿಗಡಿಗೂ ನಿನ್ನನ್ನು ಅಡ್ಡದಾರಿಗೆಳೆದು ನಿನ್ನ ರತ್ನಖಚಿತವಾದ ಸಿಂಹಾಸನವನ್ನು ರಕ್ತದೊಡವಿನಲ್ಲಿ ಮುಳುಗಿಸುವೆನು. ಅಣ್ಣ ಹೊಳಬೇಡಿ, ಅಣ್ಣ ಹೊಳಬೇಡಿ, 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 ಹೊಳಬೇಡಿ. ಅಳಬೇಡಿರ ಎನ್ನ ಹತಭಾಗ್ಯ ಸೋದರೇ, ಉಳಿದಿರುವೆನು ನಾನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಹೊಳಬೇಡಿ, ಹೊಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಹೊಳಬೇಡಿ, ಹೊಳಬೇಡಿ, ಹೊಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಹೊಳಬೇಡಿ. ದೇಹದೊಡಲಿನಿಂದ ಬಂದ ನೋವಿನ ಕೂಗೆ, ದೇಶ ಮರೆತೆ ನಿನ್ನ ನಾನು ಓದುವೆ ಕಾಳೆ, ನನ್ನ ವಿಜಯದ ಕಾಳೆ. ದೇಹದೊಡಲಿನಿಂದ ಬಂದ ನೋವಿನ ಕೂಗೆ, ದೇಶ ಮರೆತೆ ನಿನ್ನ ನಾನು ಓದುವೆ ಕಾಳೆ, ನನ್ನ ವಿಜಯದ ಕಾಳೆ. ಹೊಳಬೇಡಿ, ಹೊಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಹೊಳಬೇಡಿ, ಹೊಳಬೇಡಿ. ಹತಭಾಗ್ಯ ಅಣ್ಣ ತಮ್ಮರ ನೋವಿನ ಹಬ್ಬರ, ಹತಭಾಗ್ಯ ಅಣ್ಣ ತಮ್ಮರ ನೋವಿನ ಹಬ್ಬರ. ಹಠ ಮಾಡದೆ ನಶಗೈಯ ಬಿಡುವೆನೆ ಕುರುವಂಶವ, ಹಠ ಮಾಡದೆ ನಶಗೈಯ ಬಿಡುವೆನೆ ಕುರುವಂಶವ. ದೇಹದೊಡಲಿನಿಂದ ಬಂದ ನೋವಿನ ಕೂಗೆ, ದೇಶ ಮರೆತೆ ನಿನ್ನ ನಾನು ಓದುವೆ ಕಾಳೆ, ನನ್ನ ವಿಜಯದ ಕಾಳೆ. ಹೊಳಬೇಡಿ, ಹೊಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಹೊಳಬೇಡಿ, ಹೊಳಬೇಡಿ, ಹೊಳಬೇಡಿ ನನ್ನ ಹತಭಾಗ್ಯ ಸಹೋದರರೇ, ಹೊಳಬೇಡಿ. ಸಮಯವ ಸಾಧಿಸಿ ಶತ್ರು ಸುಯೋಧನನ, ಸಮಯವ ಸಾಧಿಸಿ ಶತ್ರು ಸುಯೋಧನ, ಸೋದರರ ಸಹಿತ ಹತಗೈಯದ ಬಿಡೇನ, ಸೋದರರ
ಸಹಿತ ಹತಗೈಯದ ಬಿಡೇನ ದೇಹದೊಡಲಿ ನಿನ್ನ ನೋವಿನ ಪೂಜೆ ವೇಷ ಮರೆತೆ ನಿನ್ನ ಕೂಡುವೆ ಕಾಳೆ ಇಲ್ಲ ವಿಜಯದ ಕಾಳೆ. ಹಳಬೇಡಿ ಹಳಬೇಡಿ ನನ್ನ ಹತಭಾಗ್ಯ ಸಹೋದರೇ, ಹಳಬೇಡಿ. ದುರ್ಯೋಧನನ 99 ಮಂದಿ ಸಹೋದರರ ಚಿನ್ನ ಮುಂಡಗಳಿಂದ ನರಕದಲ್ಲಿ ನಿಮಗೆ ನಿರಂಜನವನ್ನು ಮಾಡಿಸುವೆನು. ಕೌರವೇಶ್ವರ, ನರಕದ ಭಯಂಕರ ಹಿಂಸೆಗಿಂತಲೂ ಈ ಶಕುನಿಯಿಂದ ನಿನಗಾಗುವ ಹಿಂಸೆ ಭಯಾನಕ, ಅತಿ ಭಯಾನಕ ಎನಿಸುವುದು. ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ಬಳಲುತ್ತಾ ನಿನಗಾಗಿ ನಿನ್ನವರಿಗಾಗಿ ಒಂದು ನಿಟ್ಟುಸಿರು ಬಿಡದಂತೆ ಮಾಡಿ ನರಕದ ಮಾರ್ಗವನ್ನು ಎತ್ತಿಸುವೆನು. ಪಾಪಿ, ನರಕದ ಮಾರ್ಗವನ್ನು ಎಡಿಸುವೆನು. ಯಾರಿಗೆ ಮಾವ ನರಕದ ಮಾರ್ಗ? ಇನ್ನಾರಿಗೆ? ನಿನಗೆ ಶಕುನಿ. ಸುಯೋಧನ, ಆ ನಿನ್ನ ಶತ್ರುಗಳಾದ ಪಾಂಡವರಿಗೆ ಅನ್ನುವಷ್ಟರಲ್ಲಿ ನಿನ್ನೆಯ ಆಗಮನವಾಯಿತು. ಬಲೆ ಬಲೆ ಮಾವ. ಈಗ ಹೇಳು ಮಾವ, ನಾನು ಮಾಡಿದ ಕಾರ್ಯವು ಉಚಿತವೇ? ಚಿಂತೆ ಏಕೆ ಕುರುರಾಜ? ಜಯದ್ರುತ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಹೊರಟರೆಂದು ಈ ದಿನ ದೂತನ ಸಮಾಚಾರ ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ವೀರನು, ತನ್ನೆರಡು ತೋಳ್ಬಲಗಳಿಂದ ಸಮಸ್ತ ಪಾಂಡವ ಸೈನ್ಯವನ್ನೇ ಎದುರಿಸತಕ್ಕ ಬಲ್ಲವನು. ಆದರೆ ಈ ಜ್ಞಾತಿ ಹಿಂಸೆ ಸಹಿತ ಕಲಹ ಇದು ಉಚಿತವೇ ಮಾವ? ಆ ದಿನ ನಾನು ದ್ವಾರಕೆಗೆ ಹೋದಾಗ ಕೃಷ್ಣನು ಯುದ್ಧವು ಅಧರ್ಮವೆಂದು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ನಿನ್ನ ಮೇಲಿನ ಅಭಿಮಾನದಿಂದ ನಾನು ಅವನ ಮಾತನ್ನು ನಿರಾಕರಿಸಿದೆನು. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ, ಅವನ ಮಾತು ಪರಿಗ್ರಹವಲ್ಲ ಬಿಡಯ್ಯ. ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ. ನಾಳಿನ ಪ್ರಾಸ್ತ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸೋಣಂತಣ್ಣ. ಏನು ತಮ್ಮ? ಕೃಷ್ಣನು ಹಸ್ತಿನಾವತಿಯಲ್ಲಿ? ಹೋಗು ತಮ್ಮ, ಅತಿಥಿ ಸತ್ಕಾರಕ್ಕೆ ಸಕಲ ಏರ್ಪಾಡು. ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸಿ ಎಂದು ಹೇಳುತ್ತಿರುವೆಲ್ಲ, ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವನೇ? ಇಲ್ಲ, ನಿರೀಕ್ಷಿಸುವುದಿಲ್ಲ. ಅಗ್ರಜಾನ್ವಿತಕ್ಕೆ ಯದು ನಂದನನು ಅಣ್ಣ. ಅಗ್ರಜಾನ್ವಿತಕ್ಕೆ ಯದು ನಂದನನು ದರಿದ್ರಾನ್ವಿತ ಗೆಳೆಯ ಬಿದರು ನಮ್ ಸಂಧಿಸಲ್ ಗಣಕುಟೀರಗೆ ಹೋಗಿರ್ಪಣೈ. ಗಣಕುಟೀರಗೆ ಹೋಗಿರ್ಪಣೈ ಸಹಿಸದ ಸದಳ ಎನಗೆ ಅಗ್ರಜ. ದುರಪರಾಧ ದ್ರೋಹಿಗಳ ಮನವ ಮದುವೆ ನಿರೀಕ್ಷಣ. ದುರಪರಾಧ ದ್ರೋಹಿಗಳ ಮನವ ಮದುವೆ ನಿರೀಕ್ಷಣ. ಮನವ ಮದುವೆ ನಿರೀಕ್ಷಣ. ಮನವ ಮದುವೆ ನಿರೀಕ್ಷಣ. ಪುಂಡರನ್ನು ಭೇದಿಸಿ ಚಲವ ಜಯಿಸಿ ಬರುವೆನ. ಪುಂಡರನ್ನು ಭೇದಿಸಿ ಚಲವ ಜಯಿಸಿ ಬರುವೆನ. ಮುದದಿ ಮರವಾದ ಮನವನ್ನು ಶಿರವ ತಂದು ಬರುವೆನ. ಮುರಳಿ ಮರವಾದ ಮರನ್ನು ಶಿರವ ತಂದು ಬರುವೆನ. ದುರಾಪರಾಧ ದ್ರೋಹಿಗಳ ಮದವ ಮುರುವೆ ನಿರೀಕ್ಷಣ. ಮದವ ಮುರುವೆ ನಿರೀಕ್ಷಣ. ಮದವ ಮುರುವೆ ನಿರೀಕ್ಷಣ. ಅಣ್ಣ, ಆ ದರ್ಪಿದ ಗೋಪಾಲನು ಆಗಲೇ ರಾಜ ಪ್ರಸಾದವನ್ನು ದಾಟಿ ಆ ದರಿದ್ರ ವಿದುರನ ಮುರುಕು ಜೋಪಳಿಯನ್ನು ಆಶ್ರಯಿಸಿದಂತೆ. ಎಂತ ಅಪಮಾನಕರ, ಇದೆಂತ ಅವಹೇಳನವಣ್ಣ. ಅವ ಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತ ಪರಾಧೀನನು. ವಿದುರನಿಗಿಂತಹ ಭಕ್ತನು ಆತನಿಗೆ ಮತ್ತಾರಿರುವರು? ಈ ದಿನ ಭಕ್ತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ಹೋಗು ತಮ್ಮ, ಅತಿಥಿ ಸತ್ಕಾರಕ್ಕೆ ಸಕಲ ಏರ್ಪಾಡುಗಳನ್ನು ಮಾಡು.
ಅಣ್ಣ ಅಣ್ಣ ಆದರೂ ರಾಯಭಾರಿಯಾಗಿ ಬಂದವನು ರಾಜ ಮರ್ಯಾದೆಯನ್ನು ತಿರಸ್ಕರಿಸುವುದು ಅಸಮಾನಕರ. ಕುಲಚಲವೆಂಬ ಗದ ಹಿಡಿದ ಈ ಪಂಥ ಆ ಪುಂಡನ ಬಂಡ ಭೀಮನ ಗುಂಡಿಗೆ ಸೀಳದ ಹೊರತಾಗಿ ನನ್ನ ಮನಸ್ಸು ಶಾಂತವಾಗುವುದಿಲ್ಲ ಅಣ್ಣ, ಶಾಂತವಾಗುವುದಿಲ್ಲ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಕೃಷ್ಣನ ಮರ್ಮವು ಹರಿಯದ ನೀನು ದುಡುಕುವುದು ಎಚ್ಚರಿಕೆ. ಕೃಷ್ಣನ ಮರ್ಮವು ಹರಿಯದ ನೀನು ದುಡುಕುವುದು ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಗುರುಕುಲವೆಲ್ಲ ನಾಶವಾಗುವ ಕಾಲವು ಬಂದಿರುವುದು ಎಚ್ಚರಿಕೆ. ಗುರುಕುಲವೆಲ್ಲ ನಾಶವಾಗುವ ಕಾಲವು ಬಂದಿರುವುದು ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಸತ್ಕಾರವಂತ ಸತ್ಕಾರ ನನಗೊಪ್ಪಲಾರದು. ಮದಗಜಗಳೆಷ್ಟೇ ಇದ್ದರೂ ಈ ನನ್ನ ಸಿಂಹಕ್ಕೆ ಸಾಟಿ. ಅಭಿಮಾನಶಾಲಿಯಾದ ಈ ನನ್ನ ಸಹೋದರನನ್ನು ಶಾಸನ ಮಾಡಲು ನನಗೂ ಒಂದೊಂದು ಸಾರಿ ದುಸ್ಸಾಹಸವೆನಿಸುವುದು. ಈಗ ಹೇಳು ಮಾವ, ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಹಾಗೇನಾರು ಇದ್ದಿದ್ದರೆ ಈ ಕುರುಚಕ್ರೇಶ್ವರನ ಸಾರ್ವಭೌಮವನ್ನು ತೃಣೀಕರಿಸಿ ಆ ಮೂರ್ಖ ಜೋಪಡಿಯಲ್ಲಿ ಆ ದಾಸಿಪುತ್ರನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲೇ ಸಹಿಸಲಾರದಂಥ ಅಪಮಾನ, ಭಕ್ತಿ ವೈರಾಗ್ಯಕ್ಕೆ ವಂಚಿತನಾಗಿ ಈ ಅಪಮಾನವನ್ನು ಹೇಗೆ ಸಹಿಸುವೆ ಸುಯೋಧನ? ಮಾವ, ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷವೇಕೆ? ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯನ್ನು ನಿರ್ಮೂಲ ಮಾಡಲೆಂದೇ ಅವನು ಅವತರಿಸಿರುವನು. ಅವನ ವೈರಾಗ್ಯ ಪ್ರದರ್ಶನಕ್ಕೆ ಯಾರು ಮರುಳಾಗಿ ಭಗವಂತನೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡುವನು. ಶಿಶುಪಾಲ, ಜರಾಸಂಧ ಇವರು ನಿನಗೆಂಥ ಮಿತ್ರರಾಗಿದ್ದರು. ಕಾರಣವಿಲ್ಲದೆ ಅವರನ್ನು ಸಂಹರಿಸಿ ಕಂಸನನ್ನು ವಧಿಸಿ ಅರಳು ಮರಳು ಮುದುಕನಾಗಿದ್ದ ಉಗ್ರಸೇನನನ್ನು ಅಪಮಾತ್ರಕ್ಕೆ ಸಿಂಹಾಸನದಲ್ಲಿ ಕುಳ್ಳಿರಿಸಿ ಸಹೋದರಿಗೆ ಸುರಪಾಲ ಪ್ರಮುಕ್ತರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡು ಇಂಥವನಿಗೆ ಮನ್ನಣೆ ಕುರು ರಾಜ. ಹಾಗಾದರೆ ಆ ದಿನ ನನ್ನನ್ನು ದ್ವಾರಕೆಗೆ ಕಳಿಸಿದ ಉದ್ದೇಶವೇನು ಮಾವ? ಆ ನಂದಗೋಪಾಲನೆ ಮನೆಯ ಬಾಗಿಲಲ್ಲಿ ಕಾದು ಕುಳಿತು ಸಹಾಯ ಬೇಡುವ ಅವಶ್ಯಕತೆ ಏನಿತ್ತು ಮಾವ? ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಏನು ಆ ಉದ್ದೇಶ? ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ? ಆಡಬಹುದು. ಕೃಷ್ಣನಿಗಿಂತ ಅವನ ಹಿಜೋನ್ ಮತ್ತು ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕತೆ ಆಗಿತ್ತು. ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಾಶ ಮಾಡುವ ಸುಯೋಗವು ಈಗ ನಿನಗೆ ಬಂದೊದಗಿರುವುದು. ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ ಆ ಸಾಯವನ್ನು ನೀನು ನಿರಾಕರಿಸಬೇಕಾಯಿತು. ಕೃಷ್ಣ, ನನಗೆ ನೀನು ಬೇಡ, ನಿನ್ನ ಪಕ್ಷ ಮಾತ್ರ ಬೇಕೆಂದು ನಿಸ್ಸಂಕೋಚವಾಗಿ ಹೇಳಬೇಕಾಯಿತು. ಆದರೆ ಆ ಅರ್ಜುನನು ಆ ಸಂಕಟದಿಂದ ಉದ್ಧಾರ ಮಾಡಿದನು. ಮಾವ, ಆ ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು. ಆದರೆ ಅವನ ಮೇಲಿನ ದ್ವೇಷದಿಂದ ಆ ಬಡ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ಸುಯೋಧನ, ಏನು ಹೇಳಿದೆ? ಬಡ ಪಾಂಡವರು? ಪಾಪ, ಪುಣ್ಯ, ದಯೆ, ದಾಕ್ಷಣ್ಯ ಇವೆಲ್ಲವನ್ನು ಎಲ್ಲಿಂದ ಕಲಿತೆ ಸುಯೋಧನ? ಕೃಷ್ಣನನ್ನು, ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು. ಅದೇಕೆ? ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು ಇರಬಹುದು. ನೀನು ಸಂಧಾನಕ್ಕೆ ಸಮ್ಮತಿಸಿ ಅವರಿಗೆ ಆಶ್ರಯವನ್ನು ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ. ಸಂಭವವಯ್ಯ. ಪಗಡೆ ಆಟದಲ್ಲಿ ಸೋತಾಗಲೇ ರಾಜ್ಯದ ಮೇಲಿದ್ದ ಹಕ್ಕು
ನಷ್ಟವಾಯಿತು. ಪುನಃ ಅವರನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅನುಭಕ್ತಳಾದ ಕುರುಭೂಮಿ ರಾಜಲಕ್ಷ್ಮಿಯನ್ನು ಭಿಕ್ಷಿಕರ ಯಾಂಚಲಿಡುವುದು ನಿನಗೆ ಉಚಿತವಲ್ಲ. ಆದ್ದರಿಂದ ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಶಣಸಿ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದನ್ನು ಬಿಟ್ಟು ಈ ದೈನ್ಯರೂತಿ ಏಕೆ ಸುಯೋಧನ? ದೇಹಿ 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 ಎಂದು ಸರಿಯಾಗಿ ಹೇಳಿದೆ ಸೌಬಲ ರಾಜಶಕುನಿ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ. ಕೂಡದು. ಅಷ್ಟು ಮಾತ್ರವಲ್ಲ ಸುಯೋಧನ, ಸಂಧಿಯ ನೆಪದಿಂದ ಭಾರಿ ಭಾರಿ ಪ್ರತಿಷ್ಠೆ ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತವಾಗಲೇಬೇಕು. ಆದರೆ ಅದರಲ್ಲಿ ನನ್ನದೊಂದು ಸಲಹೆ ಇರುವುದಯ್ಯ. ಏನು ಮಾವ ಸಲಹೆ? ಯಾತೋ ಸಮಯದಲ್ಲಿ ಜ್ಞಾಪಿಸುವನು. ಮಾವ, ನಿನ್ನ ಸಲಹೆ ಹೊರತಾಗಿ ಈ ದುರ್ಯೋಧನನು ಯಾವ ಕಾರ್ಯವನ್ನು ಮಾಡುವುದಿಲ್ಲ ಮಾವ. ನೀನು ನನ್ನ ಸಂಗಡ ಭಾವವ. ನಡೆ ಸುಯೋಧನ, ನಡೆ. ನಿಮ್ಮಪ್ಪನಿಗೆ ಕಣ್ಣು ಕುರುಡು ಹೋದರೆ ನಿನಗೆ ಬುದ್ಧಿಯೇ ಕುರುಡು. ಶಾ ಎಂದರೆ ಈ ಶಕ್ತಿ ಪ್ರಾಣರಾದ ನೀವು, ಹೂ ಎಂದರೆ ಈ ಕುರು ಸಾಮ್ರಾಜ್ಯವನ್ನು, ನೀ ಎಂದರೆ ನಿನ್ನಿಂದಲೇ ನಿರ್ನಾಮ ಮಾಡುವೆನು. ಶಕುನಿಯಿಂದ ಈ ಕುರು ಸಾಮ್ರಾಜ್ಯ ನಿರ್ನಾಮ. ಅಧಿಕಾರವಿದುವೆಂದು ಕೊಬ್ಬಿ ಮೆರೆಯುವೆನೋ ಮೂಡ, ಕೊಬ್ಬಿ ಮೆರೆಯುವೆ. ಅಧಿಕಾರ ನನ್ನದೆಂದು ಹುಟ್ಟಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ನೀಚ ನಾನು ನೋಡುವೆ, ಪಾಪಿ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅಧಿಕಾರ ನನ್ನದೆಂದು ಹುಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ನೀಚ ನಾನು ನೋಡುವೆ, ಪಾಪಿ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ. ಅತಿ ಆಸೆ ತುಂಬುವುದು ನಿನ್ನ ಮನದಲ್ಲೇ. ಅತಿ ಆಸೆ ತುಂಬುವುದು ನಿನ್ನ ಮನದಲ್ಲೇ. ನಿನ್ನ ಕುಲನಾಶ ಬೈಯದಿದೆ ನನ್ನ ಮನದಲ್ಲೇ. ದರಯಾಳೋ ಆಸೆ ಇದೆ ನಿನ್ನ ಮನದಲ್ಲೇ. ದರಯಾಳೋ ಆಸೆ ಇದೆ ನಿನ್ನ ಮನದಲ್ಲೇ. ನಿನ್ನ ಆಶ ಮಾಡೋ ಮೋಸವಿದೆ ನನ್ನ ಮನದಲ್ಲಿ. ಇದು ನನ್ನದು ತಪ್ಪೋ ಇಲ್ಲ ನಿನ್ನದು ತಪ್ಪೋ? ಇದು ನನ್ನದು ತಪ್ಪೋ ಇಲ್ಲ ನಿನ್ನದು ತಪ್ಪೋ? ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು. ಆ ಬ್ರಹ್ಮನ ತಪ್ಪು. ಅಧಿಕಾರ ನನ್ನದೆಂದು ಬುದ್ಧಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ನೀಚ ನಾನು ನೋಡುವೆ, ಪಾಪಿ ನಾನು ನೋಡು, ದ್ರೋಹಿ ನಾನು ನೋಡುವೆ. ಶಿವಧನುವ ಹಿಡಿದು ನಿಲ್ಲುವ ವೀರಪಾರ್ಥನು. ಶಿವಧನುವ ಹಿಡಿದು ನಿಲ್ಲುವ ವೀರಪಾರ್ಥನು. ಅನ್ಯಾಯವಾಗಿ ಪ್ರಾಣ ಬಿಡುವ ಸೋತ ಕರ್ಣನು. ಪಾಪ ಕರ್ಣ. ಶಿವಧನುವ ಹಿಡಿದು ನಿಲ್ಲುವ ವೀರಪಾರ್ಥನು. ಅನ್ಯಾಯವಾಗಿ ಪ್ರಾಣ ಬಿಡು ಸೋತ ಕರ್ಣನು. ಸಿಡಿದೆದ್ದು ನಿಲ್ಲುವನು ಭೀಮಸೈನನು. ಸಿಡಿದೆದ್ದು ನಿಲ್ಲುವನು ಭೀಮಸೈನನು. ತನ್ನ ಗದೆಯಿಂದ ನಿನ್ನ ತೊಡೆ ಕೊಟ್ಟಿಕೊಳ್ಳುವನು. ಇದು ತನ್ನ ಗದೆಯಿಂದ ನಿನ್ನ ತೊಡೆ ಕೊಟ್ಟಿಕೊಳ್ಳುವನು. ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ?
ಇದು ನಿನ್ನದು ತಪ್ಪ ಇಲ್ಲ ನನ್ನದು ತಪ್ಪ ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನ ತಪ್ಪು ಆ ಬ್ರಹ್ಮನ ತಪ್ಪು ಅಧಿಕಾರ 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 ನನ್ನದೆಂದು ಹುಟ್ಟಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ನೀಚ ನಾನು ನೋಡುವೆ ಪಾಪಿ ನಾನು ನೋಡುವೆ ದ್ರೋಹಿ ನಾನು ನೋಡುವೆ परमात्मा कृष्ण मोरय केळो मधुसूदन कृष्ण कृष्ण हे परमात्मा मरे के मुरारी भक्तर मरे आलिसी चक्की मरे केली निवारया मुरारी भक्तर मरे आलिसी शौरी मरे केली निवारया हे परमात्मा ಎಲ್ಲಿರುವೆ ತಂದೆ रुक्मिणी लोला वारी जमाला रुक्मिणी लोला वारी जमाला वरगुणशीला वसुदेव पाला परमात्मा वरगुणशीला वसुदेव पाला बಣ್ಣಿಸಲಹುದೇ ನಿನ್ನಯ ಲೀಲಾ ಕೃಷ್ಣ ಕೃಷ್ಣ
ಬಣ್ಣಿಸಲಹುದೇ ನಿನ್ನಯ ಲೀಲಾ ಬಣ್ಣಿಸಲಹುದೇ ನಿನ್ನಯ ಲೀಲಾ ಬಣ್ಣಿಸಲಹುದೇ ನಿನ್ನಯ ಲೀಲಾ ನೀರಜಲೋಚನ ದರುಶನ ತಾರೆಯ ಪರಮಾತ್ಮ ನೀರಜಲೋಚನ ದರುಶನ ತಾರೆಯ ಹೊರೆ ಕೇಳಿ ನೀ ಬಾರೆಯ ಮುರಾರಿ ಭಕ್ತರ ಮೊರೆ ಆಲಿಸಿ ಚೌರಿ ಮೊರೆ ಕೇಳಿ ನೀ ಬಾರೆಯ ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರೆಯ ಪರಮಾತ್ಮ ನಿನ್ನಯ ದರ್ಶನ ಭಾಗ್ಯವು ಎಂದಿಗೆ ಲಭಿಸುವುದು ದೇವ ಜಪ ತಪ ವ್ರತ ನಿಯಮಾದಿಗಳಿಂದ ನಿನ್ನನ್ನು ಮೆಚ್ಚಿಸಲು ಅಸಮರ್ಥನು ಸ್ವಾಮಿ ಅಸಮರ್ಥನು ಹಾಲಿನಿಂದ ಅಭಿಷೇಕ ಮಾಡೋಣವೆಂದರೆ ಕ್ಷೀರವಾರಿದಿಯಲ್ಲೇ ಪವಡಿಸಿರುವೆ ಫಲಾದಿಗಳಿಂದ ನೈವೇದ್ಯ ಮಾಡೋಣವೆಂದರೆ ಸಕಲ ಜೀವರಾಶಿಗಳಿಗೂ ನೀನೇ ಅನ್ನದಾತನಾಗಿರುವೆ ಯಾವ ಮಾರ್ಗವು ಕಾಣದ ಈ ಭಕ್ತನಿಗೆ ಇರುವುದೊಂದೇ ಆಶಾಜ್ಯೋತಿ ಅದುವೇ ನಿಮ್ಮಯ ಮೇಲಿನ ಭಕ್ತಿ ಆ ಭಕ್ತಿಯನ್ನೇ ಆಧಾರವಾಗಿಟ್ಟುಕೊಂಡು ಅನವರತವು ನಿಮ್ಮ ನಾಮಸ್ಮರಣೆ ಮಾಡುತ್ತಾ ಈ ಕುಟೀರದಲ್ಲೇ ಕಾಲಹರಣ ಮಾಡುವೆನು ದೇವ ಕಾಲಹರಣ ಮಾಡುವೆನು ಕೃಷ್ಣ ಕೃಷ್ಣ ಬಾರಾ ನಿನ್ನ ಭಕ್ತ ನಾನಲ್ಲವೇ ನನ್ನ ಸೇವೆ ನಿನಗಲ್ಲವೇ ಹೇ ಪರಮಾತ್ಮ ಕೃಷ್ಣ ಆರಾ ನಿನ್ನ ಭಕ್ತನಲ್ಲವೇ ನನ್ನ ಸೇವೆ ನಿನಗಲ್ಲವೇ ಕೃಷ್ಣ ಬಾರಾ ನಿನ್ನ ಭಕ್ತನಲ್ಲವೇ ನನ್ನ ಸೇವೆ ನಿನಗಲ್ಲವೇ ಬಳ್ಳಿ ಬಾರೆಯ ಮುಖ ತೋರೆಯ ಬಳ್ಳಿ ಬಾರೆಯ ಮುಖ ತೋರೆಯ ನಿನ್ನ ಭಕ್ತ ನಾನಲ್ಲವೇ ಕೃಷ್ಣ ಬಾರಾ ನಿನ್ನ ಭಕ್ತ ನಾನಲ್ಲವೇ ನನ್ನ ಸೇವೆ ನಿನಗಲ್ಲವೇ ಹೇ ಪರಮಾತ್ಮ ಪರಮಾತ್ಮ ದಿನವೂ ನಿನ್ನ
ನಿನ್ನನು ಭಜಿಸುತ್ತಲಿರುವೆ. ಹೇ ಪರಮಾತ್ಮ, ದಿನವೂ ನಿನ್ನನು ಭಜಿಸುತ್ತಲಿರುವೆ. ಭಕ್ತನ ಮೊರೆಯು ನೀ ಕೇಳಲಿಲ್ಲವೇ. ಭಕ್ತನ ಮೊರೆಯು ನೀ ಕೇಳಲಿಲ್ಲವೇ. ಈ ಬಡವನ ಆರಾಧನಾ ತಲುಪಿಲ್ಲವೇ ನಿಮ್ಮ ಚರಣಕ್ಕೆ. ಈ ಬಡವನ ಆರಾಧನಾ ತಲುಪಿಲ್ಲವೇ ನಿಮ್ಮ ಚರಣಕ್ಕೆ. ಬಳಿ ಬಾರೆಯ ಮುಖ ತೋರೆಯ. ಬಳಿ ಬಾರೆಯ ಮುಖ ತೋರೆಯ. ನಿನ್ನ ಭಕ್ತನಲ್ಲವೇ ಕೃಷ್ಣ ಬಾರಾ. ನಿನ್ನ ಭಕ್ತನಲ್ಲವೇ ನನ್ನ ಸೇವೆ ನಿನಗಲ್ಲವೇ. ಹೇ ಪರಮಾತ್ಮ, ನೀನಿಂದು ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನಲ್ಲಿಗೆ ಬರುತ್ತಿರುವೆಯಂತೆ. ಅಲ್ಲಿ ನಿನಗೋಸ್ಕರ ಪಂಚ ಭಕ್ಷ್ಯ ಪರಮಾನ್ನಗಳನ್ನು ತಯಾರಿಸಿ ಆ ದುರ್ಯೋಧನಾದಿಗಳು ಕಾದಿಹರು. ಆದರೆ ಎಂದಿನಂತೆ ಈ ಭಕ್ತನು ಇರುವ ಸ್ವಲ್ಪ ಕ್ಷೀರವನ್ನು ನಿಮಗರ್ಪಿಸಿ ಅದನ್ನೇ ಪ್ರಸಾದ ರೂಪವಾಗಿ ನಾನೇ ಸೇವಿಸುವುದೇನು ದೇವ. ಇದು ನಿಮಗರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು, ಕೃಷ್ಣಾರ್ಪಣಮಸ್ತು. ವಿದುರ, ಭಕ್ತ ಶಿರೋಮಣಿ ವಿದುರ. ಹಾ ಪರಮಾತ್ಮ, ಬಂದೆಯಾ ತಂದೆ. ವಿದುರ, ಈ ಬಡವನ ಮನೆಗೆ ಭಾಗ್ಯದ ನಿಧಿಯೇ ಬಂದಂತಾಯಿತಲ್ಲ ದೇವ. ಈ ವಿದುರನ ಆತಿಥ್ಯವನ್ನು ಸ್ವೀಕರಿಸು ದೇವ. ಆಗಲಿ ವಿದುರ. ಪರಮಾತ್ಮ, ವಿದುರ, ಪ್ರಥಮ ವಂದನವಯ್ಯ ಪರಮ ಪುರುಷ. ದಶವಂದನವಯ್ಯ ದಶರಥ ರಾಮನಂ ಪೋಳ್ವಾ. ಶತವಂದನವಯ್ಯ ಶತಪತ್ರ ದಳ ನೇತ್ರ ಕೃಷ್ಣ. ಸಹಸ್ರವಂದನವಯ್ಯ ಸರಸಿಜಾಕ್ಷ ಅಚ್ಯುತಾನಂದ ಗೋವಿಂದ. ನಮಸ್ತೆ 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 ನಮಃ. ಬೆಳಗಿದೆಯ ಮನ ಮಂದಿರದಿ. ಬೆಳಗಿದೆಯ ಮನ ಮಂದಿರದಿ. ಅರಸಿದೆಯ ಅಂಧಕಾರ ಮನದಿ. ಅರಸಿದೆಯ ಅಂಧಕಾರ ಮನದಿ. ಬೆಳಗಿದೆಯ ಮನ ಮಂದಿರದಿ. ಪರಮಾತ್ಮ, ವಿದುರ, ಪರಮಾತ್ಮ, ವಿದುರ, ಬಾಲ ಕಡಲೊಳು ಲೀಲೆಯಿಂದಾಡುತ್ತ ಲೋಲಲೋಚನನೆ ಬಂದೆಯ ತಂದೆ. ಪರಮಾತ್ಮ, ಬಾಲ ಕಡಲೊಳು
ಕಡುಸಿಲೆಯಾದ ಈ ಜಡಲ ಕಡೆದು ಅರಿಯೆ ಕಡುಸಿಲೆಯಾದ ಈ ಜಡಲ ಕಡೆದು ಅರಿಯೆ ಕಡುಸಿಲೆಯಾದ ಈ ಜಡಲ ಕಡೆದು ಅರಿಯೆ ಭವ್ಯ ಮೂರುತಿಯ ಮಾಡಿದೆಯ ಭವ್ಯ ಮೂರುತಿಯ ಮಾಡಿದೆಯ ತರಳ ಮೊರೆ ಕೇಳಿ ದುರುಳ ಹಿರಣ್ಯನ ಕರಳನ್ನು ಕೊರಳಿಗೆ ಧರಿಸಿದೆಯ ಪರಮಾತ್ಮ ತರಳ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳನ್ನು ಕೊರಳಿಗೆ ಧರಿಸಿದೆಯ ಕರಿಯ ಮೊರೆ ಕೇಳಿ ಅರಿಯುತ್ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ ಕರಿಯ ಮೊರೆ ಕೇಳಿ ಅರಿಯುತ್ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ ಅರಿಯನಂತ ಗುಣ ರೂಪನೆ ನಿನ್ನ ಅರಿಯನಂತ ಗುಣ ರೂಪನೆ ನಿನ್ನ ಅರಿಯನಂತ ಗುಣ ರೂಪನೆ ನಿನ್ನ ಅರಿಯನಂತ ಗುಣ ರೂಪನೆ ನಿನ್ನ ಚರಣವನ್ನು ಮನದೊಳಗೆ ಸ್ಮರಿಸುವೆನು ನಮೋ ನಾರಾಯಣ ನಮೋ ನಾರಾಯಣ ಓಂ ನಮೋ ನಾರಾಯಣ ನಿನ್ನ ಕೊಂಡಾಟವೂ ಆಗಿರಲಿ, ನಾನು ಮಾರ್ಗ ಆಯಾಸದಿಂದ ಬಳಲಿರುವನು, ಏನಾದರೂ ಆಹಾರವಿದ್ದರೂ ಕೊಡುವುದರ? ಪರಮಾತ್ಮ ಸಕಲ ಲೋಕವನ್ನೇ ತನ್ನುದರದಲ್ಲಿ ಅಡಗಿಸಿಟ್ಟುಕೊಂಡು ಅಚಲ ಬ್ರಹ್ಮಾಂಡವನ್ನೇ ಸಂರಕ್ಷಿಸಿ ಪರಿಪಾಲಿಸುತ್ತಿರುವ ತಮಗೆ ಈ ಅಣುಸ್ವರೂಪಿಯಾದ ನಾನು ಏನು ತಾನೇ ಕೊಡಬಲ್ಲೆನು ದೇವ? ವಿದುರ, ಪರಮಾತ್ಮ ನಾನೇನು ಕಾರ್ಯಾರ್ಥವಾಗಿ ದುರ್ಯೋಧನನ ಆಸ್ಥಾನಕ್ಕೆ ಹೋಗುತ್ತಿರಬೇಕಾದರೆ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಗೆ ಕರೆದಂದು ವಿದುರ. ನೀನೇನು ಸಾಮಾನ್ಯನ ವಿದುರ? ಪರಮಾತ್ಮ ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮಾನು ಇಷ್ಟಾನುಸಾರ. ಪರಮಾತ್ಮ ವಿದುರ, ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮಾನು ಇಷ್ಟಾನುಸಾರ. ವಿದುರ ನುಡಿಯಂ ಮೃತಮಯ ಮಧುರ ಭಕ್ತಿಯು ಜಗದಿಹ ಪಾರ ನಿನ್ನ ಕೀರ್ತಿ ನೀರುವೆ ಆಧಾರ. ವಿದುರ ಪರಮಾತ್ಮ ವಿದುರ ನಿನ್ನಯ ಮನವ ಅನ್ಯರು ಬಲ್ಲರೆ ಮಾನವ ಗುಣಗಂಭೀರ. ವಿದುರ ಪರಮಾತ್ಮ ನಿನ್ನಯ ಮನವ ಅನ್ಯರು ಬಲ್ಲರೆ ಮಾನವ ಗುಣಗಂಭೀರ. ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ವಿದುರ ವಿದುರ ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ತೀರದಿಂದಲೇ ನೀ ಜೀವಿಸುತ್ತಿರುವೆ. ತೀರದಿಂದಲೇ ನೀ ಜೀವಿಸುತ್ತಿರುವೆ. ದರೆಯೊಳು ನಿನಗೆ ಇರುವರ ವಿದುರ ನಿನ್ನಯ ಗುಣಗೆ ಸಮನ್ವರೆ. ದರೆಯೊಳು ನಿನಗೆ ಇರುವರ ವಿದುರ ನಿನ್ನಯ ಗುಣಗೆ ಸಮನ್ವರೆ. ಅದನರಿಯದೆ ನೀ ಪಾಮರನಂದೆ ಅದನರಿಯದೆ ನೀ ಪಾಮರನಂತೆ ವಿದುರ. ನಿನ್ನೆ ಗುಣಸಾಗರ
ಭಕ್ತಿಯು ಜಗದಿಹ ಪಾರ ನಿನ್ನ ಕೀರ್ತಿಗಿರುವೆ ಹಾದಾರ ವಿದುರ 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 ಪರಮಾತ್ಮ ಸಕಲ ಸರ್ವದ ನನ್ನನ್ನು ಜ್ಞಾನ ಮಾಡುತ್ತಾ ಸಕಲ ಭೋಗ ವಸ್ತುಗಳೆಲ್ಲವನ್ನು ತ್ಯಾಗ ಮಾಡಿ ನನ್ನನ್ನೇ ಕೇವಲ ಕ್ಷೀರದಿಂದ ಜೀವಿಸುತ್ತಿರುವ ನಿನ್ನ ಭಕ್ತಿಯು ನನಗೆ ತಿಳಿಯದೇ ವಿದುರ. ನನಗೆ ಬಹಳ ಹಸಿವಾಗುತ್ತಿರುವುದು. ಏನಾದರೂ ಆಹಾರ ಇದ್ದರೆ ಕೊಡುವುದರ ಪರಮಾತ್ಮ. ವಿದುರ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಬೇರೇನು ಇಲ್ಲವಲ್ಲ ದೇವಾ? ಏನು ಗೋಮಾತೆ ಕ್ಷೀರವೇ? ಅದು ನನಗೆ ಅತ್ಯಂತ ಪ್ರಿಯವಾದ ಆಹಾರವಲ್ಲ ವಿದುರ. ಹಿಂದೆ ಕುಚೇಲನು ನನಗಾಗಿ ತಂದಿದ್ದ ಅವಲಕ್ಕಿಯ ಸಾರವು ಆಹಾ ಇಂದು ಸವಿದಂತಿರುವುದು. ಹಿಂದೆ ನಾನು ರಾಮಾವತಾರಿ ಆಗಿದ್ದಾಗ ನನ್ನ ಭಕ್ತೆಯಾದ ಶಬರಿಯು ಕಾಡನ್ನೆಲ್ಲ ಹುಡುಕಿ ಕಚ್ಚಿ ರುಚಿ ನೋಡಿ ತಂದಿದ್ದ ಹಣ್ಣುಗಳ ರುಚಿಯು ಆಹಾ ಇಂದು ಸವಿದಂತಿರುವುದು. ನಿನ್ನಲ್ಲಿರುವ ಕ್ಷೀರವು ಅದಕ್ಕಿಂತ ಮಿಗಿಲಾದ್ದಲ್ಲ ವಿದುರ. ಪರಮಾತ್ಮ ವಿದುರ, ಪರಮಾತ್ಮ ವಿದುರ, ಈಗ ತಾನೇ ಇದ್ದ ಸ್ವಲ್ಪ ಕ್ಷೀರವನ್ನು ನಿಮಗರ್ಪಿಸಿ ಅದನ್ನೇ ಪ್ರಸಾದ ರೂಪವಾಗಿ ನಾನೇ ಸೇವಿಸಿದೆನು ದೇವಾ. ವಿದುರ, ಪರಮಾತ್ಮ ನನಗರ್ಪಿತವಾದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಕ್ಷೀರವಿರಬೇಕಲ್ಲವೇ? ಎಲ್ಲಿ ಆ ಪಾತ್ರೆ ತೆಗೆದುಕೊಂಡುವ ಆಗಲಿ ದೇವ. ಪರಮಾತ್ಮ ವಿದುರ, ಇದು ವಿದುರ, ಈ ಪಾತ್ರೆಯಲ್ಲಿ ಇಷ್ಟೊಂದು ಕ್ಷೀರವಿದ್ದರು ಇಲ್ಲವೆಂದು ಸುಳ್ಳು ಹೇಳುತ್ತಿರಲ್ಲ ವಿದುರ. ನೀನು ಎಂತ ಸುಳ್ಳುಗಾರನೆಯ? ಪರಮಾತ್ಮ ಅಲ್ಲಿರುವ ಸ್ವಲ್ಪ ಕ್ಷೀರದಲ್ಲಿ ನಿಮ್ಮ ತುದಿ ನಾಲಿಗೆಯೂ ನೆನೆಯುವುದಿಲ್ಲವಲ್ಲ ದೇವಾ? ಏಕೆ ನೆನೆಯುವುದಿಲ್ಲ ವಿದುರ? ಇದು ನೋಡು. ವಿದುರ, ಪರಮಾತ್ಮ ನೀನು ಕೊಟ್ಟ ಕ್ಷೀರವು ನಾನು ಕುಡಿದು ದುರ್ಯೋಧನ ಆಸ್ಥಾನ ಮುಂದೆ ಕ್ಷೀರ ಸಾಗರವಾಗಿ ಹರಿಯುತ್ತಿರು ನೋಡುವುದರ. ಹಾ ಪರಮಾತ್ಮ ಏನಾಶ್ಚರ್ಯ! ಬ್ರಹ್ಮಾಂಡಾಧೀಶಂ ಭುವಿಯೋ ಭಕ್ತಜನ ಪರಿಪಾಲಿತಂ ಸಪ್ತಾದಿ ಮುನಿ ವಂದಿತ ದಾನವ ಕುಲ ವಿನಾಶಿತ ದಾನವ ಕುಲ ವಿನಾಶಿತ. ಪರಮಾತ್ಮ ವಿದುರ, ಸಾಗರಾಶಯನ ಚಿರಸಾಗರ ಅಶಯನ ಸಾಗರಾಶಯನ ಚಿರಸಾಗರಾಶಯನ ಮುರುಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಮುರುಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರಾಶಯನ ಚಿರಸಾಗರ ಶಯನ. ಪರಮಾತ್ಮ ವಿದುರ, ನವಕೋಟಿ ನಾಮದ ನಾರಾಯಣ ನರವೇಷಧಾರಿ ಶ್ರೀರಾಮನ. ಪರಮಾತ್ಮ ನವಕೋಟಿ ನಾಮದ ನಾರಾಯಣ ನರವೇಷಧಾರಿ ಶ್ರೀರಾಮನ. ಬಣ್ಣಿಸಲಹುದೇ ನಿಮ್ಮಯ ನಾಮವ. ಪರಮಾತ್ಮ ಬಣ್ಣಿಸಲಹುದೇ ನಿಮ್ಮಯ ನಾಮವ
ಮನ್ನಿಸಿ ಕಾಪಾಡು ಗುಣಧಾಮ ಮನ್ನಿಸಿ ಕಾಪಾಡು ಗುಣಧಾಮ ಸಾಗರ ಶಯನ ಚಿರಸಾಗರ ಶಯನ ಮುರುಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಮುರುಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಶಯನ ಶಿರಸಾಶಯನ ಸಾಗರ ಶಯನ ಶಿರಸಾಗರ ಶಯನ ಪರಮಾತ್ಮ ವಾಮನ ರೂಪದ ಬಲಿಹರ ನಿಮ್ಮ ನಾಮವಿದೆಯ ಬಲು ಅಮರ ಪರಮಾತ್ಮ ವಾಮನ ರೂಪದ ಬಲಿಹರ ನಿಮ್ಮ ನಾಮವಿದೆಯ ಬಲು ಅಮರ ಪಾಮರರೊಳು ನೀ ಕರುಣೆಯ ತೋರಿದೆ ಪರಮಾತ್ಮ ಪಾಮರರೊಳು ನೀ ಕರುಣೆಯ ತೋರಿದೆ ತಾಮಸ ನೀಗಿದ ದಾಮೋದರ ತಾಮಸ ನೀಗಿದ ದಾಮೋದರ ಸಾಗರ ಶಯನ ಚಿರಸಾಗರ ಶಯನ ಪರಮಾತ್ಮ ಇದರ ಇದ್ದ ಸ್ವಲ್ಪ ಕ್ಷೀರದಲ್ಲಿ ಕ್ಷೀರ ಸಾಗರವನ್ನೇ ಹರಿಸಿದೆಯಲ್ಲ ದೇವ ನಿನ್ನನ್ನು ಪಡೆದ ವಸುದೇವ ದೇವಕಿಯರು ಧನ್ಯರಲ್ಲವೇ ದೇವ ಇದರ ಪರಮಾತ್ಮ ಇದೇಗಿಂತು ವಿದುರ ವಿಚಾರ ಬರಿದೆ ಮನದಿ ಬಹುಗಳ ಒಳದೋಗುದು ಇದೇಗಿಂತು ವಿದುರ ವಿಚಾರ ಪರಮಾತ್ಮ ಇದೇಗಿಂತು ವಿದುರ ವಿಚಾರ ಬರಿದೆ ಮನದಿ ಬಹುಗಳ ಒಳದೋಗುದು ಇದೇಗಿಂತು ವಿದುರ ವಿಚಾರ ಪರಮ ಭಕ್ತರು ತನೀರಲೇಗೆ ಪರಮ ಭಕ್ತರು ತನೀರಲೇಗೆ ಭವಸಾಗರವ ದಾಟಿಸುವೆನು ನಾ ಭವಸಾಗರವ ದಾಟಿಸುವೆನು ನಾ ಪರಮ ಭಾಗವತ ಭಕ್ತ ಶಿರೋಮಣಿ ಪರಮ ಭಾಗವತ ಭಕ್ತ ಶಿರೋಮಣಿ ಇದೇ ಕಿಂತು ವಿದುರ ವಿಚಾರ ಬರಿದೆ ಮನದಿ ಬಹುಗಳ ಒಳದೋಗುದು ಇದೇ ಕಿಂತು ವಿದುರ ವಿಚಾರ ವಿದುರ ವಿದುರ ಪರಮಾತ್ಮ ನೀನೀಗಲೇ ಸ್ಥಿರಾವತಿಗೆ ಹೋಗಿ ನಾನು ಬರುತ್ತಿರುವ ವಿಚಾರವನ್ನು ದುರ್ಯೋಧನಾದಿಗಳಿಗೆ ತಿಳಿಸು. ಆಗಲಿ ಪರಮಾತ್ಮ. ವಿದುರ ಪರಮಾತ್ಮ ಇಲ್ಲಿವಾ ನೀನು ಹಸ್ತಿನಾವತಿಗೆ ಹೋಗಬೇಕಾದರೆ ನಿನ್ನಲ್ಲಿರುವ ಶಿವಧನಸ್ಸನ್ನು ತೆಗೆದುಕೊಂಡು ಹೋಗು, ಅಲ್ಲಿ ನಿನಗೆ ಉಪಯೋಗ ಬರುವುದು. ಆಗಲಿ ಪರಮಾತ್ಮ. ಜಗದ ಜೀವನದಾತನು ನೀನೇ, ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಆಡಿಸಿ ಕುಣಿಸಿ ಮಾಯೆಯ ಕವಿಸಿ ಮನ ಮಿಡಿಯುವ ಮೋಹನ ರೂಪ ದೇವಾ ಜಗದ ಪರಮಾತ್ಮ. ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ
ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರ್ಯಾರೋ ಜಗದ ಜೀವನವ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರ್ಯಾರೋ ಜಗದ ಜೀವನವ ಬವಣಿಗೆ ಸಿಲುಕಿದ ಭ್ರಾಂತಿಯ ಮನುಜರ ಪರಮಾತ್ಮ ಬವಣಿಗೆ ಸಿಲುಕಿದ ಭ್ರಾಂತಿಯ ಮನುಜರ ಭವರೋಗ ವೈದ್ಯ ನೀ ಪರಿಪಾಲಿಪ ಜಗದ ಜೀವನದಾತನು ನೀನೇ ಜಗದ ಜೀವನದಾತನು ನೀನೇ ಸಂಧಿಗೆ ನಾ ಬೋಬೆ ಕುರುರಾಜನೆಡೆಗೆ ಭಾರತ ಭೂಮಿಯ ಕುರು ಸಾಮ್ರಾಜ್ಯವು ಸ್ಥಿರವಾಗುಳಿಯಲಿ ವಿಶ್ವದಲ್ಲಿ ಸಂಧಿಗೆ ನಾ ಬೋಬೆ ಕುರುರಾಜನೆಡೆಗೆ ಕುರುರಾಜ ಕುರುರಾಜ ಕುರು ಪಾಂಡವರ ರಾಜ್ಯದ ವಿವರ ಪರ ಪಾಂಡವರ ಬಾಳಿನ ವಿವರ ಕುರು ಪಾಂಡವರ ರಾಜ್ಯದ ವಿವರ ಪರ ಪಾಂಡವರ ಬಾಳಿನ ವಿವರ ಅಸ್ತಿನವತಿಯ ರಕ್ತ ಸಿಂಹಾಸನ ಸ್ಥಿರವಾಗುಳಿಯಲಿ ವಿಶ್ವದಲ್ಲಿ ಸಂಧಿಗೆ ನಾ ಬೋಬೆ ಕುರುರಾಜನೆಡೆಗೆ ಭಾರತ ಭೂಮಿಯ ಕುರು ಸಾಮ್ರಾಜ್ಯವು ಸ್ಥಿರವಾಗುಳಿಯಲಿ ವಿಶ್ವದಲ್ಲಿ ಸಂಧಿಗೆ ನಾ ಬೋಬೆ ಕುರುರಾಜನೆಡೆಗೆ